so difficult to shower now. Snow blower ತರಲಿಕ್ಕೆ ಹೋಗ್ತಾ ಇದ್ದೇವೆ. ಬಾಯ್. Shared on their service alerts Twitter, located in hilly areas out of works. About 5 centimeters on roads. ಎಲ್ರಿಗೂ ನಮಸ್ಕಾರ. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲರೂ ಹುಷಾರಾಗಿದ್ದೀರಾ ಅಂತ ಅಂದ್ಕೊಂಡು ನನ್ನ ಈ ವ್ಲಾಗನ್ನು ನಾನಿಲ್ಲೇ ಶುರು ಮಾಡ್ತಿದ್ದೇನೆ. ಈಗ ನಾನು ಬಂದಿದ್ದೇನೆ ಇಲ್ಲಿ ಪಾರ್ಕಿಗೆ. ವಿಂಟರ್ ಅಂತ ಇಲ್ಲಿ ಫುಲ್ ಸ್ನೋ ತುಂಬಿದೆ. ಇಲ್ಲಿ ಎಷ್ಟು ಸ್ನೋ ತುಂಬಿದೆ ಅಂದರೆ ನಡಿಲಿಕ್ಕೆ ಸಹ ತುಂಬ ಕಷ್ಟ ಆಗ್ತಾ ಉಂಟು ಇಲ್ಲಿ. ಐ ಆಮ್ ನಾಟ್ ಕಮಿಂಗ್ ವಿತ್ ಯು. ದೆನ್ ವಾಕ್. ಈ ಪಾರ್ಕ್ ನೋಡಿ ತುಂಬ ಜನ ಇಲ್ಲಿ ಸ್ಲೈಡಿಂಗ್ ಮಾಡ್ತಾ ಇದ್ದಾರೆ. ಇದೀಗ ಮಕ್ಕಳಿಗೆ ಮಾರ್ಚ್ ಬ್ರೇಕ್, ಸೊ ಅವರನ್ನು ಎಂಟರ್ಟೈನ್ ಮಾಡಬೇಕಲ್ಲ ಅಂತ ನಾನೀಗ ಅವರಿಗೆ ಪಾರ್ಕಲ್ಲಿ ಕರ್ಕೊಂಡು ಬಂದಿದ್ದೇನೆ ಸ್ಲೈಡ್ ಮಾಡಲಿಕ್ಕೆ. ಟ್ಯೂಬ್ ತರಲಿಲ್ಲ ನಾನು, ಟ್ಯೂಬ್ ಅದು ಇನ್ಫ್ಲೇಟ್ ಮಾಡಿ ಅದಕ್ಕೆಲ್ಲ ತುಂಬ ಕೆಲಸ ಉಂಟು. ಸೊ ಇವತ್ತು ಬರೀ ಸ್ಲೈಡ್ ತಂದಿದ್ದೇವೆ ನಾವು. ನೋಡಿ ಇಲ್ಲಿ ಸ್ಲೈಡ್ ಮಾಡ್ತಾ ಇದ್ದಾರೆ. ಅಷ್ಟು ಚಳಿ ಇಲ್ಲ, ಸೊ ಒಳ್ಳೇದಾಗ್ತಾ ಉಂಟು ಸ್ಲೈಡ್ ಮಾಡಲಿಕ್ಕೆ. ನಾನು ಸಹ ಮಾಡ್ತಾ ಇದ್ದೆ, ಸೊ ಅದಕ್ಕೀಗ ಸ್ವಲ್ಪ ಬ್ರೇಕ್ ತಗೊಂಡು ಈಗ ವ್ಲಾಗಿಂಗ್ ಮಾಡ್ತಾ ಇದ್ದೇನೆ. ಇಲ್ಲಿ ಮಕ್ಕಳಿಗೆ ಸ್ಲೈಡ್ ಮಾಡಲಿಕ್ಕೆ ತುಂಬ ಖುಷಿ ಆಗ್ತಾ ಉಂಟು. ದೇ ಆರ್ ಎಂಜಾಯಿಂಗ್ ಅ ಲಾಟ್. ಇದು ನಮ್ಮ ಮನೆ ಹತ್ರವೇ ಇದೆ ಪಾರ್ಕ್. Anna, did you enjoy? Yes. You like it? Yes. Oh my gosh. You're okay? It's slippery. Okay, go. ಈಗ ನನ್ನ ಟರ್ನ್ ಸ್ಲೈಡ್ ಮಾಡಲಿಕ್ಕೆ. ಇಲ್ಲಿ ಸ್ನೋ ವಾರ್ನಿಂಗ್ ಕೊಟ್ಟಿದ್ದಾರೆ. ಒನ್ ಆಫ್ ದ ಬಿಗ್ಗೆಸ್ಟ್ ಸ್ಟಾರ್ಮ್ ಬರ್ತಂತೆ ರಾತ್ರಿ. ಸೊ ಅದಕ್ಕೆ ನಾವು ಇನ್ನು ಶವಲಿಂಗ್ ಮಾಡೋದಿಲ್ಲ. ಎವ್ರಿ ವೀಕ್ ಇಲ್ಲಿ ಸ್ನೋ ಆಗ್ತಾ ಉಂಟು. ಶವಲಿಂಗ್ ಮಾಡಿ ನಮಗೆ ಸಾಕಾಗಿದೆ. ಸೊ ನಾವೀಗ ಹೋಗ್ತಾ ಇದ್ದೇವೆ ಹೋಮ್ ಡಿಪೋ. ಅಲ್ಲಿ ಸ್ನೋ ಬ್ಲೋವರ್ ಎಲ್ಲ ತಗೊಂಡು ಬರೋದಂತ. ಸೊ ರಾತ್ರಿ ಇಡೀ ಸ್ನೋ ಆಗ್ತದಂತೆ. ಸೊ ಇಟ್ ವಿಲ್ ಬಿ ಲೈಕ್ 15 to 30 ಸೆಂಟಿಮೀಟರ್ ಸ್ನೋ ಅಂತೆ. ಸೊ ನಾವು ಸ್ನೋ ಬ್ಲೋವರ್ ತಗೊಳ್ಳುವ ಅಂತ ಡಿಸೈಡ್ ಮಾಡಿದ್ದೇವೆ. ಸ್ನೋ ಬ್ಲೋವರ್ ಸ್ವಲ್ಪ ಎಕ್ಸ್ಪೆನ್ಸಿವ್, ಅಂದರೆ ನಾವು ಬ್ಯಾಟ್ರಿ ಆಪರೇಟೆಡ್ ಸ್ನೋ ಬ್ಲೋವರ್ ತಗೊಳ್ಳುವ ಅಂತ ಇದ್ದೇವೆ. ಅದರಲ್ಲಿ 3 ವೆರೈಟಿ ಇದೆ, ಲೈಕ್ ಎಲೆಕ್ಟ್ರಿಕ್, ಬ್ಯಾಟ್ರಿ ಆಪರೇಟೆಡ್ ಮತ್ತು ಗ್ಯಾಸ್ ಅಂತ. ಗ್ಯಾಸ್ ಇದು ನಮಗೆ ಬೇಡ, ಅದಕ್ಕೆ ಟ್ಯೂನಿಂಗ್ ಎಲ್ಲ ಮಾಡಬೇಕಂತೆ. ಸೊ ನಮ್ಗೆ ಅದು ಸ್ವಲ್ಪ ಡಿಫಿಕಲ್ಟ್ ವರ್ಕ್. ಸೊ ನಾವು ಬ್ಯಾಟ್ರಿ ಆಪರೇಟೆಡ್ ತಗೊಳ್ಳುವ ಅಂತ ಇದ್ದೇವೆ. ಸಾಧಾರಣ $1000 ತಾಗ್ಬೋದು. ಆದರೆ ಶವಲ್ ಮಾಡೋದಕ್ಕಿಂತ ಸ್ನೋ ಬ್ಲೋವರ್ ಬೆಟರ್. ಬೆನ್ನು ನೋವು, ಕೈ ನೋವು, ಇದರಿಂದ ಎಲ್ಲ ಪ್ರಾಬ್ಲಮ್ ಆದರೆ ಕಷ್ಟ ನೋಡಿ. ಸೊ ಹೆಲ್ತ್ ಇಸ್ ಮೇನ್ ಅಂತ ನಾವೀಗ ಸ್ನೋ ಬ್ಲೋವರ್ ತಗೊಳ್ಳುವ ಅಂತ ಇದ್ದೇವೆ. ಈಗ ಹೋಗ್ತಾ ಇದ್ದೇವೆ ಸ್ನೋ ಬ್ಲೋವರ್ ತಗೊಳ್ಳಿಕ್ಕೆ. ಈಗ ನಾವು ಹೋಮ್ ಡಿಪೋದಲ್ಲಿದ್ದೇವೆ ಸ್ನೋ ಬ್ಲೋವರ್ ತಗೊಳ್ಳಿಕ್ಕೆ. ಈ ವೆರೈಟಿ ಸ್ನೋ ಬ್ಲೋವರ್ ಇಲ್ಲಿದೆ, ಇದು ನಾವು ಸೆಲೆಕ್ಟ್ ಮಾಡಿದ್ದೆವು. ಈಗ ನೋಡಿ, ಇದು ರಾತ್ರಿ ಸ್ನೋ ಎಷ್ಟು ಬಿದ್ದಿದೆ ನೋಡಿ. ನಮ್ಮ ಟ್ರ್ಯಾಶ್ ಕ್ಯಾನ್ ಎಲ್ಲ ಫುಲ್ ಸ್ನೋವಲ್ಲಿ ಕವರ್ ಆಗಿದೆ. ನೋಡಿ ರಾತ್ರಿ ಸ್ನೋ ಹೇಗೆ ಕಾಣ್ತದೆ ನೋಡಿ. ಫುಲ್ ವೈಟೇ ಕಾಣ್ತಾ ಉಂಟು, ಎಲ್ಲ ಕಡೆ ವೈಟ್ ಔಟ್ ಆದಾಗೆ ಉಂಟು. ಇಲ್ಲಿ ರೋಡಿದು ಸ್ನೋ ಸಿಟಿಯವರು ಬಂದು ಕ್ಲೀನ್ ಮಾಡಿದ್ದಾರೆ. ಇಲ್ಲಿ ನೀವು ನೋಡ್ಬೋದು ತುಂಬ ವಿಂಡಿ ಕೂಡ ಇದೆ. ರಾತ್ರಿ ಸಾಧಾರಣ 12 ಗಂಟೆ ಇರ್ಬೋದು. ನೋಡಿ ಜನ ಸ್ನೋ ತೆಗಿತಾ ಇದ್ದಾರೆ ಇಲ್ಲಿ. ಈ ಸ್ನೋ ಅಲ್ಲಿ ಸಹ ಕೆಲವರಿಗೆ ಡ್ರೈವಿಂಗ್ ಮಾಡಬೇಕು. ನೋಡಿ ಇಲ್ಲಿ ಎಷ್ಟು ರಿಸ್ಕಿ ನೋಡಿ. ಈ ರಾತ್ರಿ ಸ್ನೋ ನೋಡಲಿಕ್ಕೆ ಖುಷಿ ಆಗ್ತಾ ಉಂಟು. ಫುಲ್ ವೈಟ್, ಬೇರೆ ಲೋಕದಲ್ಲಿದ್ದಾಗ ಆಗ್ತಾ ಉಂಟು. ಆದರೆ ನಾವು ರಾತ್ರಿ ಸ್ನೋ ಇವತ್ತು ತೆಗೆಯುವುದಿಲ್ಲ, ನಾಳೆ ಬೆಳಿಗ್ಗೆ ಸ್ನೋ ತೆಗಿತೇವೆ. ಯಾಕಂದರೆ ತುಂಬ ವಿಂಡಿ ಉಂಟಿಲ್ಲಿ. ರೇಜಿಂದ ನಾವು ಸ್ನೋ ಬ್ಲೋವರ್ ಈಗ ತೆಗೆದಿದ್ದೇವೆ ನೋಡಿ. ಇದು ನಮ್ಮದು ಸ್ನೋ ಬ್ಲೋವರ್. ಇದು ಬ್ಯಾಟ್ರಿ ಆಪರೇಟೆಡ್ ಸ್ನೋ ಬ್ಲೋವರ್. ನೋಡಿ ಇಲ್ಲಿ ಈ ಬ್ಯಾಟ್ರಿಯನ್ನು ಹಾಕೋದು. ಇದರ ಓಗರ್ ಉಂಟಲ್ಲ, ಈ ಬ್ಲೇಡ್, ಇದು ಮೆಟಲ್ ಬ್ಲೇಡ್. ಸೊ ಇದು ಈಸಿ ಆಗ್ತದೆ ಸ್ನೋ ತೆಗಿಲಿಕ್ಕೆ. ಮತ್ತು ಇದು ಆಚೀಚೆ ಟರ್ನ್ ಆಗ್ತದೆ. ಈ ಹ್ಯಾಂಡಲನ್ನು ಆಚೀಚೆ ಮಾಡಿದರೆ ನಾವು ಸ್ನೋ ಯಾವ ಸೈಡ್ ಬಿಸಾಡ್ಬೋದೋ ಅದನ್ನು ಕಂಟ್ರೋಲ್ ಮಾಡ್ಬೋದು. ಈ ಸ್ನೋ ಬ್ಲೋವರಲ್ಲಿ ಲೈಟ್ ಕೂಡ ಉಂಟು. ಸೊ ರಾತ್ರಿ ಸ್ನೋ ತೆಗಿಲಿಕ್ಕೆ ಈಸಿ ಆಗ್ತದೆ, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಇಲ್ಲಿ ನೀವು ನೋಡ್ಬೋದು, ಸರಿಯಾಗಿ ಕ್ಲಿಯರ್ ಆಗಿ ಕಾಣ್ತದೆ. ಈಗ ನೋಡಿ, ಈಗ ಬೆಳಿಗ್ಗೆ ಇದು ಈಗ ನಾವು ಸ್ನೋ ತೆಗಿಬೇಕು. ಇಲ್ಲಿ ನೋಡಿ ಶವಲಿಂದ ಸ್ನೋ ತೆಗಿತಾ ಇದ್ದಾನೆ ನಮ್ಮ ನೇಬರ್. ಈಗ ನಾವು ಟೆಸ್ಟ್ ಮಾಡಲಿಕ್ಕಿದ್ದೇವೆ, ನಾವು ತಗೊಂಡ ಸ್ನೋ ಬ್ಲೋವರ್ ಸರಿಯಾಗಿ ವರ್ಕ್ ಆಗ್ತದಾ, ಇಷ್ಟು ಸ್ನೋವಿಗೆ ವರ್ಕ್ ಆಗ್ತದಾ ಇಲ್ವಾ ಅಂತ ಈಗ ನಾವು ಟೆಸ್ಟ್ ಮಾಡಬೇಕು. ಈಗ ನಾವು ಸ್ನೋ ಬ್ಲೋವರ್ ತೆಗಿತಾ ಇದ್ದೇವೆ. ಅದಕ್ಕೀಗ ರಿಯಲ್ ಟೆಸ್ಟ್ ನೋಡುವ ಇದು ಹೇಗೆ ವರ್ಕ್ ಆಗ್ತದಂತ.
ನೋಡಿ ಇಲ್ಲಿ 15 ಸೆಂಟಿಮೀಟರ್ ಆದರೂ ಸ್ನೋ ಇರ್ಬೋದು. ಇದು ಒಳ್ಳೆ ರೀತಿಯಲ್ಲಿ ವರ್ಕ್ ಆಗ್ತಾ ಉಂಟು, ಅಂದರೆ ಸ್ನೋ ತೆಗಿತಾ ಉಂಟು, ಏನು ಕಷ್ಟ ಇಲ್ಲ. ಶವಲಿಂಗಿಂದ ತುಂಬ ಬೆಟರ್. ಇದು ಒಳ್ಳೆಯದಾಯಿತು ನಾವು ಇದು ತಗೊಂಡದ್ದು. ಇದನ್ನು ನಾವು ರಿಟರ್ನ್ ಮಾಡ್ತಾ ಇಲ್ಲ. ಅಂದರೆ ಇಲ್ಲಿ ಒಂದು ಸಿಸ್ಟಮ್ ಉಂಟು, ನೀವು ಓಪನ್ ಮಾಡಿ ಯೂಸ್ ಮಾಡಿ ನಿಮಗೆ ಇಷ್ಟ ಆಗಿದ್ರೆ ನೀವು ರಿಟರ್ನ್ ಮಾಡ್ಬೋದು. ಆದರೆ ದಿಸ್ ಇಸ್ ಅ ವೆರಿ ಗುಡ್ ಬೈ. ನಾವು ರಿಟರ್ನ್ ಇದನ್ನು ಮಾಡ್ತಾ ಇಲ್ಲ. ಇಷ್ಟು ಸ್ನೋ ಬಿದ್ದಿದೆ, ಅಂದರೆ ಸ್ನೋ ಶವಲಿಂಗ್ ಟ್ರಕ್ ಕೂಡ ಇಲ್ಲಿ ಬಂದಿದೆ. ನೀವು ಇಲ್ಲಿ ನೋಡ್ಬೋದು ಹೇಗೆ ಸ್ನೋ ತೆಗಿತಾ ಉಂಟು ನೋಡಿ. ಇಲ್ಲಿ ನೋಡಿ ಕೆಲವರು ಸ್ನೋ ತೆಗೆದಿದ್ದಾರೆ, ಕೆಲವರು ಸ್ನೋ ತೆಗಿಲಿಲ್ಲ. ಎಷ್ಟು ಫುಲ್ ಕಾರ್ ಮೇಲೆಲ್ಲ ಸ್ನೋ ಬಿದ್ದಿದೆ, ಕವರ್ ಆಗಿದೆ ನೋಡಿ. ಇಲ್ಲಿ ನಡಿಲಿಕ್ಕೆ ಸಹ ತುಂಬ ಕಷ್ಟ ಉಂಟು, ಯಾಕಂದರೆ ಕೆಲವರು ಸ್ನೋ ತೆಗೆದಿದ್ದಾರೆ, ಕೆಲವರು ತೆಗಿಲಿಲ್ಲ. ಸೊ ಸ್ನೋ ಅಲ್ಲಿ ನಡಿಲಿಕ್ಕೆ ತುಂಬ ಕಷ್ಟ. ಇದು ನನ್ನ ನೇಬರ್ಹುಡ್ ಏರಿಯಾ, ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಸ್ನೋ ತೆಗೆದು ದೊಡ್ಡ ಹಿಲ್ಲೇ ಆಗಿದೆ ಅದು. ಎಷ್ಟು ಸ್ನೋ ಬಿದ್ದಿದೆ ಅಂದರೆ ಈ ಬ್ಯಾಕ್ಯಾರ್ಡಲ್ಲಿ ನಮ್ಮದು ಮರ ಎಲ್ಲ ಉಂಟಲ್ಲ, ಅದೆಲ್ಲ ಸ್ನೋ ತುಂಬಿ ಹೀಗೆ ಬೆಂಡ್ ಆಗಿದೆ. ಇದು ಫಸ್ಟ್ ಟೈಮ್ ನೋಡಿದ್ದು ನಾನು, ಟ್ರೀ ಎಲ್ಲ ಬೆಂಡ್ ಆದದ್ದು ಸ್ನೋಯಿಂದಾಗಿ. ನಾನು ನಿಮಗೆ ನಮ್ಮ ಮನೆ ಹತ್ರದ ಟ್ರೇಲಿಗೆ ಕರ್ಕೊಂಡು ಹೋಗ್ತಾ ಇದ್ದೇನೆ ನೋಡಿ. ಎಷ್ಟು ಚೆಂದ ಕಾಣ್ತಾ ಉಂಟು ನೋಡಿ ಸ್ನೋ. ಒಂಥರ ಫೆರಿ ಲ್ಯಾಂಡಲ್ಲಿದ್ದೇನೆ ನಾನು ಅಂತ ಅನಿಸ್ತಾ ಉಂಟು. ಈ ಮರಗಳ ಮೇಲೆ ಎಲ್ಲ ಸ್ನೋ ಬಿದ್ದು ವೈಟ್ ಆಗಿದೆ ನೋಡಿ. ಎಲ್ಲ ಕಡೆ ನೋಡಿದ್ರು ವೈಟ್. ಇವತ್ತಿನ ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತಿದ್ದೇನೆ. ಮುಂದೆ ಸಿಗೋಣ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್ ಆ್ಯಂಡ್ ಟೇಕ್ ಕೇರ್.